ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ದಿಸ್ ಇಸ್ ಬೃಂದಾ ರೋಹಿತ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ಇವತ್ತಿನ ವಿಡಿಯೋ ಶುರು ಮಾಡಲಿಕ್ಕೆ ಮುಂಚೆ ನಾನು ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದಗಳನ್ನ ಹೇಳಬೇಕು. ಯಾಕಂದರೆ ನನ್ನ ಈ ಹೊಸ ಚಾನಲನ್ನು ನೀವು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ತುಂಬ ಬೇಗನೆ ನನಗೆ ಒಳ್ಳೊಳ್ಳೆ ಸಬ್ಸ್ಕ್ರಿಪ್ಷನ್ಸ್ ಸಿಕ್ಕಿದೆ. ಹಾಗೆ ನಾನು ಪ್ರೀವಿಯಸ್ಲಿ ಏನು ವಿಡಿಯೋ ಪೋಸ್ಟ್ ಮಾಡಿದ್ದೆ, ವಿವಿಧ ಹ್ಯಾಂಡ್ ಆ್ಯಂಡ್ ಫುಡ್ ಕ್ಯಾಸ್ಟಿಂಗ್, ಆ ವಿಡಿಯೋಗಂತೂ ಆಲ್ಮೋಸ್ಟ್ 50,000 ವ್ಯೂಸ್ ರೀಚ್ ಆಗ್ತಿದೆ. ತುಂಬಾ ಖುಷಿಯಾಗುತ್ತೆ. ಆ್ಯಂಡ್ ಒಂದು ಹೊಸ ಚಾನಲ್ನ ಓಪನ್ ಮಾಡಿ ಅದಕ್ಕೆ ಇಷ್ಟೊಂದು 1,000 ವ್ಯೂಸ್ ಸಿಗೋದು ತುಂಬಾ ಕಷ್ಟ. ಆ್ಯಂಡ್ ಅದು ಆ ವಿಡಿಯೋಗೆ ಸಿಕ್ಕಿದೆ. ಅದರಿಂದ ನನಗೆ ತುಂಬಾ ಖುಷಿಯಾಗಿದೆ. ಅದೇ ಥರ ಸಪೋರ್ಟ್ ನಾನು ಎಲ್ಲ ವಿಡಿಯೋಗಳಿಗೂ ಸಿಗಲಿ, ಪ್ಲೀಸ್ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ಕಾನ್ಸೆಪ್ಟ್ ಕೂಡ ಅದೇ ರೀತಿಯಾಗಿ ಒಂದು ಬೇಬಿ ರಿಲೇಟೆಡ್ ಕಾನ್ಸೆಪ್ಟ್ ಆಗಿದೆ. ಸೊ ಅದು ಹೇಗೆ ಒಂದು ಬೇಬಿ ಮೆಮೊರೀಸ್ನ ಫ್ರೀಸ್ ಮಾಡಿ ಇಡುವಂಥ ಕಾನ್ಸೆಪ್ಟ್ ಆಗಿತ್ತು ಹ್ಯಾಂಡ್ ಆ್ಯಂಡ್ ಫುಡ್ ಕ್ಯಾಸ್ಟಿಂಗ್. ಇದು ಕೂಡ ಹಾಗೆ ನಂತರ ನ್ಯೂ ಮಾಮ್ಸ್ಗೆ ಬೇಬಿದು ಐಟಮ್ಸ್ ವಸ್ತುಗಳೆಲ್ಲ ಏನಿರುತ್ತೆ, ಕೆಲವೊಂದು ನನ್ನ ಪ್ರೆಗ್ನೆನ್ಸಿ ರಿಲೇಟೆಡ್ ಐಟಮ್ಸ್ ಇರ್ಬೋದು, ಅಥವಾ ಬೇಬಿ ಬರ್ತ್ ಟೈಮಲ್ಲಿ ಅವ್ರು ಹಾಕೋಂಥ ಕಾರ್ಡ್ ಕ್ಲಿಪ್ ಆಗಿರ್ಬೋದು, ಬೇಬಿಗೆ ವೇಸ್ಟ್ಗೆ ಹಾಕುವಂಥ ನೇಮ್ದು ಏನು ಸನ್ ಆಫ್ ಅದು ಡಾಟರ್ ಆಫ್ ಬೇಬಿ ಆಫ್ ಅಂತ ಏನೋ ಒಂದು ಹಾಕಿರ್ತಾರೆ, ಆ ಥರ ಎಲ್ಲ ಬ್ಯಾಂಡ್ ಏನಿರ್ಬೋದು ಅದನ್ನೆಲ್ಲ ಪ್ರಿಸರ್ವ್ ಮಾಡಿಡಲಿಕ್ಕೆ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಪ್ರಿಸರ್ವ್ ಮಾಡಿ ಇರ್ತಾರೆ ಸುಮಾರು ಜನ. ಆ್ಯಂಡ್ ಏನಾಗುತ್ತೆ ಅಂದರೆ ತುಂಬ ಸಲ ಅವೆಲ್ಲ ಕಳೆದೋಗೋಂಥ ಚಾನ್ಸಸ್ಗಳಿರುತ್ತೆ. ಯಾಕಂದರೆ ನಾವು ಅದನ್ನು ತುಂಬಾ ಕೇರ್ಫುಲ್ಲಾಗಿ ನೋಡ್ಕೊಬೇಕಾಗತ್ತೆ. ಸೊ ಇದೊಂದು ಹೊಸ ಕಾನ್ಸೆಪ್ಟ್ ಏನಂದರೆ ಅದನ್ನು ಹೇಗೆ ಪ್ರಿಸರ್ವ್ ಮಾಡಿಡ್ಬೋದು ಅನ್ನೋಂಥ ಒಂದು ಹೊಸ ಕಾನ್ಸೆಪ್ಟ್ ಜೊತೆಗೆ ನಾನು ನಿಮ್ಮ ಜೊತೆಗೆ ಬಂದಿದ್ದೀನಿ. ಅದೇನು ಅಂದರೆ ರೇಸಿನ್ ಆರ್ಟ್. ರೇಸಿನ್ ಆರ್ಟ್ ಅನ್ನೋದು ಇವಾಗ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಕಾನ್ಸೆಪ್ಟ್. ಇದು ಕೂಡ ನಾವು ಮನೆಯಲ್ಲೇ ಮಾಡ್ಬೋದು, ಬಟ್ ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹೊರಗಡೆಯಿಂದ ಮಾಡಿಸ್ಲಿಕ್ಕೆ ಹೋಗ್ತಾರೆ. ಆ್ಯಂಡ್ ಹೊರಗಡೆಯಿಂದ ಮಾಡಿಸ್ತೀವಿ, ನಾವು ಏನೇ ಹೊರಗಡೆಯಿಂದ ಮಾಡಿಸ್ಕೋದು ಕೂಡ ಅದು ಸ್ವಲ್ಪ ಕಾಸ್ಟ್ಲಿಯಾಗಿ ಇರುತ್ತೆ. ಸೊ ನಾವು ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಸ್ವಲ್ಪ ಕಾಸ್ಟ್ ರಿಡಕ್ಷನ್ ಆಗುತ್ತೆ. ಆ್ಯಂಡ್ ನಮಗೂ ನಾವೇ ಏನಾದರೂ ಒಂದು ಮಾಡಿದ್ವಿ ಅಂತ ಖುಷಿ ಅಂತೂ ಇದ್ದೇ ಇರುತ್ತೆ. ಸೊ ಆ ರೀತಿಯಾದಂತಹ ಕಾನ್ಸೆಪ್ಟ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇದೊಂದು ರೇಸಿನ್ ಆರ್ಟ್. ಸೊ ಇದಕ್ಕೆ ಬೇಕಾಗಿರುವಂಥ ರೇಸಿನ್ ಆಗಿರ್ಬೋದು, ಮೌಲ್ಡ್ಸ್ ಆಗಿರ್ಬೋದು, ಅಥವಾ ನಾನು ಏನೇನೆಲ್ಲ ಯೂಸ್ ಮಾಡ್ತಾ ಇದ್ದೀನಿ, ಇದೆಲ್ಲ ಐಟಮ್ಸ್ನ ಎಲ್ಲಿಂದ ಪರ್ಚೇಸ್ ಮಾಡಿದೆ ಅನ್ನೋದನ್ನೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಏನು ಇದು ರೇಸಿನ್ ಆರ್ಟು, ಹೇಗೆ ಏನು ಮಾಡ್ಬೋದು ಇದರಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ತೋರಿಸ್ತೀನಿ ನೋಡಿ. ಆ್ಯಂಡ್ ಇದು ಈ ಥರ ಒಂದು ರೇಸಿನ್ ಆರ್ಟ್. ರೇಸಿನ್ ಅಂದರೆ ಅದು ಒಂದು ಕೆಮಿಕಲ್ ಇರುವಂತಹ ಒಂದು ಪ್ರಾಡಕ್ಟ್, ಕೆಮಿಕಲ್ ಪ್ರಾಡಕ್ಟ್ ಯಾವುದು. ಸೊ ಅದನ್ನು ಯೂಸ್ ಮಾಡಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿರಬೇಕು. ಸೊ ಅದನ್ನು ಹೇಗೆ ಯೂಸ್ ಮಾಡೋದು, ಏನು ಅದಕ್ಕೆ ನಾವು ತಗೋಬೇಕಾದ್ರೆ ಪ್ರಿಕಾಷನ್ಸ್ ಏನು, ಇದೆಲ್ಲವನ್ನು ನಾನು ಈ ವಿಡಿಯೋ ಮುಂದೆ ಹೇಳ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಿದ್ರೆ ಪ್ಲೀಸ್ ಕಡೆ ತನಕ ನೋಡಿ. ಆ್ಯಂಡ್ ಇದು ಈ ಕಾನ್ಸೆಪ್ಟಲ್ಲಿ ನಾನು ಇದೊಂದು ಮೆಮೊರಿ ಫ್ರೇಮನ್ನು ರೆಡಿ ಮಾಡಿದ್ದೀನಿ. ಇದರಲ್ಲಿ ನನ್ನ ಬೇಬಿ ನೇಮ್, ಫೋಟೋ, ಹಾಗೆ ಅವ್ರದ್ದು ಬರ್ತ್ ಡೇಟ್ ಆಗಿರ್ಬೋದು, ಟೈಮ್ ಆಗಿರ್ಬೋದು, ವೆಯ್ಟ್ ಆ್ಯಂಡ್ ಹೈಟ್, ಬೇಬಿದು ಕಾರ್ಡ್ ಕ್ಲಿಪ್ ಏನಿರುತ್ತೆ ಅದು, ಇವೆಲ್ಲವನ್ನು ನಾನು ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ನಿಮ್ಮ ಐಡಿಯಾ ಏನಿರುತ್ತೋ ಆ ರೀತಿಯಾಗಿ ನೀವು ಕಸ್ಟಮೈಸ್ ಮಾಡ್ಕೊಬೋದು ಇದನ್ನು ನೀವು ಮನೆಯಲ್ಲಿ. ಬೇಬಿದು ಅದೇ ಮುಂಚೆನೇ ಹೇಳಿದಾಗೆ ಬೇಬಿದು ಬರ್ತ್ ಟೈಮಲ್ಲಿ ಅವ್ರಿಗೆ ಏನು ಬ್ಯಾಂಡ್ ಹಾಕಿರ್ತಾರಲ್ಲ ಹ್ಯಾಂಡ್ಗೆ, ಆ ಬ್ಯಾಂಡ್ ಆಗಿರ್ಬೋದು, ಅಥವಾ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ನೀವೇನು ಪ್ರೆಗ್ನೆನ್ಸಿ ಕಿಟ್ ಯೂಸ್ ಮಾಡಿರ್ತೀರಲ್ಲ, ಆ ಕನ್ಫರ್ಮೇಷನ್ದು ಅದು ಕೂಡ ಆಗಿರ್ಬೋದು, ಇದೆಲ್ಲವನ್ನು ನಾವು ಸೇವ್ ಮಾಡಿ ಇಡ್ಬೋದು. ಸೊ ದಟ್ ನಮಗೆ ಫ್ಯೂಚರಲ್ಲಿ ಒಂದು ಮೆಮೊರಿಯಾಗಿ ಉಳ್ಕೊಳುತ್ತೆ. ಇದ್ರ ಜೊತೆಗೆ ನಾವು ಬೇಬಿ ಫೋಟೋ ಬದಲಿಗೆ ಬೇಬಿದು ಸ್ಕ್ಯಾನಿಂಗ್ ರಿಪೋರ್ಟು ಏನಿರುತ್ತೆ ಬೇಬಿ ನಾವು ಪ್ರೆಗ್ನೆಂಟ್ ಇದ್ದಾಗ ಅದನ್ನೆಲ್ಲ ಕೂಡ ಹಾಕಿ ನಾವು ಸೇವ್ ಮಾಡಿ ಇಟ್ಕೋಬೋದು. ಸೊ ಈಗಿನ ಟ್ರೆಂಡಿ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು ಇದನ್ನು. ಆ್ಯಂಡ್ ಬೇಬಿ ಹೊರತುಪಡಿಸಿ ಬೇಬಿ ಇಲ್ಲದಿರೋರು ಆ್ಯಂಡ್ ಕಪಲ್ಸ್ ಕೂಡ ಅವರದು ಫೋಟೋಸನ್ನು ಹಾಕಿ ಈ ಥರ ಪ್ರಿಸರ್ವ್ ಮಾಡಿಡ್ಬೋದು. ಅವರ ಮದುವೆಯಲ್ಲಿ ಯೂಸ್ ಮಾಡಿರೋಂಥ ಗಾರ್ಲ್ಯಾಂಡ್ ಏನಿರುತ್ತೆ, ಆ ಹಾರದ್ದು ಹೂಗಳನ್ನೆಲ್ಲ ಈ ಥರ ರೇಸಿನ ಒಳಗಡೆ ಸೇರಿಸಿ ಅದನ್ನು ಕೂಡ ಮೆಮೊರಿಯಾಗಿ, ಲೈಫ್ ಟೈಮ್ ಮೆಮೊರಿಯಾಗಿ ಅವರು ಅದನ್ನು ಸೇವ್ ಮಾಡಿ ಇಟ್ಕೊಬೋದು. ಸೊ ಇದನ್ನು ನಾವು ಹೇಗೆ ಮಾಡ್ಬೋದು ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಸ್ಟಾರ್ಟ್ ಮಾಡಲಿಕ್ಕೆ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಆ್ಯಂಡ್ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನನ್ನ ಚಾನಲಲ್ಲಿ ನೀವು ಯಾವುದೆಲ್ಲ ಹೊಸ ಕಾನ್ಸೆಪ್ಟ್ ವೀಡಿಯೋಸನ್ನು ನೋಡಬೇಕು ಅಂತ ಇದ್ದರೆ ಅದನ್ನು ಕೂಡ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಸೊ ಅವೆಲ್ಲವನ್ನು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಬೋದು. ಸೊ ಬನ್ನಿ ಈಗ ಈ ಒಂದು ಬ್ಯೂಟಿಫುಲ್ ರೇಸಿನ್ ಆರ್ಟ್ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ನಿಮಗೆ ಮುಂಚೆನೇ ತಿಳಿಸ್ಕೊಟ್ಟ ಹಾಗೆ ಎಪಾಕ್ಸಿ ರೇಸಿನನ್ನು ಯೂಸ್ ಮಾಡಬೇಕಾದ್ರೆ ಪ್ರಿಕಾಷನ್ ಅನ್ನೋದು ತುಂಬಾ ಮುಖ್ಯ. ಸೊ ನಾನಿಲ್ಲಿ ಪ್ರಿಕಾಷ್ನರಿ ಮೆಷರ್ ಆಗಿ
ಹ್ಯಾಂಡ್ಸ್ಗೆ ಗ್ಲೌಸ್ನ ಯೂಸ್ ಮಾಡ್ತಿದ್ದೀನಿ ಆ್ಯಂಡ್ ಫೇಸ್ ಮಾಸ್ಕನ್ನು ಯೂಸ್ ಮಾಡ್ತಿದ್ದೀನಿ. ಕಂಪಲ್ಸರಿಯಾಗಿ ಗ್ಲೌಸ್ ಆ್ಯಂಡ್ ಮಾಸ್ಕ್ನ ಯೂಸ್ ಮಾಡಲೇಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ರೇಸಿನನ್ನು ತಗೊತಿದ್ದೀನಿ. ಇದು ಪಾರ್ಟ್ ಎ ರೇಸಿನ್. ಸೊ ನಮಗೆ ಪಾರ್ಟ್ ಎ ಆ್ಯಂಡ್ ಪಾರ್ಟ್ ಬಿ ಅಂತ ಟೂ ಟೈಪ್ ಸಿಗುತ್ತೆ. ಇದು ಪಾರ್ಟ್ ಎ ರೇಸಿನ್. ಪಾರ್ಟ್ ಎಯಲ್ಲಿ ರೇಸಿನ್ ಇರುತ್ತೆ. ಸೊ ಇದನ್ನು ನಾವು ತೊಗೊಳ್ಬೇಕಾದ್ರೆ ಮೆಷರ್ ಮಾಡಿ ತೊಗೊಬೇಕು. ಸೊ ನಾನು ಅಲ್ಲೊಂದು ಮೆಷರ್ಮೆಂಟ್ ಕಪ್ ಇಟ್ಕೊಂಡಿದ್ದೀನಿ. ಅದು ಪ್ಲಾಸ್ಟಿಕ್ ಮೆಷರ್ಮೆಂಟ್ ಕಪ್. ಸಿಲಿಕಾನ್ನಲ್ಲಿ ಕೂಡ ಮೆಷರ್ಮೆಂಟ್ ಕಪ್ ಆನ್ಲೈನಲ್ಲಿ ಅವೈಲಬಲ್ ಇದೆ. ಸೊ ನಾನು ಇದನ್ನು ಮೆಷರ್ಮೆಂಟ್ ಕಪ್ನಲ್ಲಿ ಮೆಷರ್ ಮಾಡಿ ರೇಸಿನನ್ನು ತೊಗೊತಿದ್ದೀನಿ. ಅದನ್ನು ಒಂದು ಪೇಪರ್ ಕಪ್. ಪೇಪರ್ ಕಪ್ ಅಂದರೆ ನಾರ್ಮಲ್ಲಾಗಿ ನಾವು ಕಾಫಿ ಟೀಗೆ ಫಂಕ್ಷನ್ಸ್ನಲ್ಲಿ ವಾಟರ್ ಕೊಡಲಿಕ್ಕೆ ಏನು ಯೂಸ್ ಮಾಡ್ತೀವಲ್ಲ ಅದೇ ಕಪ್ಪನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾವು ಮೆಷರ್ ಮಾಡಿ ಪಾರ್ಟ್ ಎ ರೇಸಿನನ್ನು ತೊಗೊಳ್ಬೇಕು. ನಾವು ಎ ಯಾವ ಮೆಷರ್ಮೆಂಟಲ್ಲಿ ಪಾರ್ಟ್ ಎ ತೊಗೊಂಡಿರ್ತೀವೋ ಅದರ ಹಾಫ್ ಪಾರ್ಟ್ ಬಿಯನ್ನು ತೊಗೋಬೇಕು. ಅಂದರೆ 2:1 ರೇಷಿಯೋನಲ್ಲಿ ನಾವು ರೇಸಿನ್ ಹಾಗೆ ಪಾರ್ಟ್ ಬಿ ಹಾರ್ಡ್ನರನ್ನು ನಾವು ಯೂಸ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ನೆಕ್ಸ್ಟ್ ಪಾರ್ಟ್ ಬಿ ಹಾರ್ಡ್ನರನ್ನು ತೊಗೊತಾ ಇದ್ದೀನಿ. ಇದನ್ನು ನಾನು ಏನು ರೇಸಿನ್ ತೊಗೊಂಡಿದ್ದಲ್ಲ ಅದರಲ್ಲಿ ಹಾಫ್ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು 30 ml ಯೂಸ್ ಮಾಡಿದರೆ ಇದನ್ನು 15 ml ಅಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಎರಡನ್ನೂ ಕರೆಕ್ಟ್ ಮೆಷರ್ಮೆಂಟಲ್ಲಿ ತೊಗೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಕೊನೆ ನಾವೇನು ಆರ್ಟ್ ಮಾಡ್ತೀವಲ್ಲ ಅದರ ರಿಸಲ್ಟ್ ಬಂದು ಪರ್ಫೆಕ್ಟಾಗಿ ಸಿಗುತ್ತೆ. ಸೊ ಇದನ್ನು ಮೆಷರ್ಮೆಂಟ್ ಮಾಡಿ ಕಂಪಲ್ಸರಿಯಾಗಿ ಮೆಷರ್ಮೆಂಟ್ ಮಾಡಿ ತೊಗೊಬೇಕು. ಆ್ಯಂಡ್ ನಾನು ಈ ಎರಡನ್ನು ರೇಸಿನ್ ಆ್ಯಂಡ್ ಆರ್ಡ್ನರನ್ನು ಮಿಕ್ಸ್ ಮಾಡಲಿಕ್ಕೆ ಒಂದು ವುಡನ್ ಐಸ್ ಕ್ರೀಮ್ ಸ್ಟಿಕ್ಕನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾವೆಲ್ಲೂ ರೇಸಿನನ್ನು ವಿತ್ ಎಂಟಿ ಆ್ಯಂಡ್ಸ್ ಟಚ್ ಮಾಡಬಾರ್ದು. ಇದನ್ನು ನಾವು ಕಂಪಲ್ಸರಿಯಾಗಿ ಗ್ಲೌಸ್ ಹಾಕಿನೇ ಟಚ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ನಾನು ರೇಸಿನ್ಗೆ ಕಲರನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ನಿಮಗೆ ಯಾವುದು ಇಷ್ಟನೋ ಆ ಕಲರನ್ನು ನೀವು ಆ್ಯಡ್ ಮಾಡ್ಕೊಬೋದು. ಕಲರಿಂಗಿಗೆ ನಾನು ಆಕ್ರಿಲಿಕ್ ಕಲರ್ಸ್ ಆರ್ ಫ್ಯಾಬ್ರಿಕ್ ಕಲರ್ ಅಂತ ಏನು ಹೇಳ್ತೀವಲ್ಲ ಅದೇ ಕಲರನ್ನು ಯೂಸ್ ಮಾಡ್ತಾ ಇದ್ದೀವಿ. ನಮಗೆ ರೇಸಿನ್ಗಂತಲೇ ಸಪ್ರೇಟಾಗಿ ಪಿಗ್ಮೆಂಟ್ ಮಾಡಲಿಕ್ಕೆ ಅಂತಲೇ ಕಲರ್ ಪಿಗ್ಮೆಂಟ್ ಸಿಗುತ್ತೆ. ಸೊ ನಾನು ಅದಕ್ಕೆ ಸ್ಪೆಂಡ್ ಮಾಡ್ತಾ ಇಲ್ಲ. ನಾನು ಇದಕ್ಕೆ ಆಕ್ರಿಲಿಕ್ ಪೇಂಟನ್ನೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಒಂದು ಸಿಲಿಕಾನ್ ಮೌಲ್ಡನ್ನು ಕೂಡ ತರಿಸಿದ್ದೀನಿ. ಇದು ಕೂಡ ಅಮೆಝಾನಲ್ಲಿ ತರಿಸಿರೋದು. ರೇಸಿನ್ ಆ್ಯಂಡ್ ಈ ಮೌಲ್ಡ್ ಎರಡನ್ನೂ ನಾನು ಅಮೆಝಾನ್ನಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ತೊಗೊಂಡು ಅದಕ್ಕೆ ನಾನು ಬ್ಲೂ ಕಲರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಫಸ್ಟ್ ಲೇಯರ್ ಹಾಕಿ ನಾನು ಇದನ್ನು 24 hours ಡ್ರೈ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಇವೆರಡು ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ನನಗೆ ರೇಸಿನ್ ಬಂದು 500 rupees ಕಾಸ್ಟ್ ಆಯಿತು. ಆ್ಯಂಡ್ ರೇಸಿನ್ನ ಮೌಲ್ಡ್ ಏನಿದೆ, ಇದು ಸಿಲಿಕಾನ್ ಮೌಲ್ಡ್, ಇದು ಬಂದು 550 rupees ಕಾಸ್ಟ್ ಆಯಿತು. ಸೊ ಈಗ ನಾನು ಮೇಲುಗಡೆ ಹಾರ್ಡ್ ಶೇಪಿಂದ ಸೆಲೆಕ್ಟ್ ಮಾಡಿದ್ದಲ್ಲ, ಸೊ ಹಾರ್ಡ್ ಶೇಪ್ಗೆ ರೇಸಿನ್ ಹಾಕಿದೆ. ಕೆಳಗಡೆ ಸ್ಟ್ಯಾಂಡ್ ಬರುತ್ತೆ. ಇದಕ್ಕೆ ನಾನು ಬೇರೆ ಕಲರ್ ಹಾಕೋಣ ಅಂತ ಇದ್ದೆ. ಸೊ ಆಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು, ಮತ್ತೆ ಬ್ಲೂ ಕಲರೇ ಇರಲಿ ಅಂತ ಮತ್ತೆ ಕಲರ್ ಮಿಕ್ಸ್ ಮಾಡಿ ಕೆಳಗಡೆ ಸ್ಟ್ಯಾಂಡಿಗೆ ಕೂಡ ಹಾಕೊತಿದ್ದೀನಿ. ಇದನ್ನು ನಾನು ಕಂಪ್ಲೀಟಾಗಿ ಫುಲ್ ಫಿಲ್ ಮಾಡ್ತಾ ಇಲ್ಲ, ಎರಡೂ ಪಾರ್ಟಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಫಿಲ್ ಮಾಡ್ತಾ ಇದ್ದೀನಿ. ಇದನ್ನು 24 hours ಡ್ರೈ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಇದು 24 hours ಡ್ರೈ ಆದಮೇಲೆ ನೋಡಿ ಈ ಥರ ಗ್ಲಾಸ್ ಫಿನಿಷಿಂಗ್ ಈ ಥರ ಬಂದಿರುತ್ತೆ. ಲೈಕ್ ಗ್ಲಾಸ್ ಥರನೇ ಕಾಣಿಸ್ತಾ ಇರುತ್ತೆ ನಿಮಗೆ. ಈ ಥರ ಫುಲ್ ಡ್ರೈ ಆಗಿದೆ. ಈಗ ನಾವಿದಕ್ಕೆ ನಮ್ಮದು ಒಂದು ಫ್ಯಾಮಿಲಿ ಫೋಟೋವನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿ ಇದಕ್ಕೆ ಗ್ಲೂವನ್ನು ಹಾಕೊತಿದ್ದೀನಿ. ಇದು ಫ್ಯಾಬ್ರಿಕ್ ಗ್ಲೂನೇ ಯೂಸ್ ಮಾಡ್ತಾ ಇರೋದು. ಗಮ್ಮನ್ನು ಹಿಂದೆ ಹಾಕ್ಕೊಂಡು ಇದಕ್ಕೆ ನಾನು ಪೇಸ್ಟ್ ಮಾಡ್ಕೊತೀನಿ. ನೀವು ಯಾವ ರೀತಿಯ ಫೋಟೋ ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ನಾರ್ಮಲ್ ಫೋಟೋ. ನಾವು ಯಾವ ರೀತಿ ನಾವು ಸ್ಟುಡಿಯೋಲಿ ಹೋಗಿ ತೆಗೆಸ್ಕೊಂಡಿರ್ತೀವಲ್ಲ ಆ ಥರ ನಾರ್ಮಲ್ ಫೋಟೋ. ಇದಕ್ಕಂತ ನಾವು ಯಾವುದೇ ರೀತಿ ಬೇರೆ ಫೋಟೋಸ್ನ ಯೂಸ್ ಮಾಡ್ತಾ ಇಲ್ಲ, ಇದು ನಾರ್ಮಲ್ ಫೋಟೋನೇ. ಇದನ್ನು ಯೂಸ್ ಮಾಡಿ ಸ್ಟಿಕ್ ಗಮ್ ಯೂಸ್ ಮಾಡಿ ನಾನು ಇದ್ರ ಮೇಲೆ ಸ್ಟಿಕ್ ಮಾಡ್ಕೊತಿದ್ದೀನಿ. ಸ್ಟಿಕ್ ಮಾಡಿದ ನಂತರ ನಿಮಗೆ ಇದರ ಒಳಗಡೆ ಏನೆಲ್ಲ ಫಿಲ್ಲಿಂಗ್ಸ್ನ ಬರೆಯೋದಿರುತ್ತೋ ಅದನ್ನೆಲ್ಲ ಬರ್ಕೊಳ್ಬೋದು. ಇಲ್ಲಿ ನಾನು ನಿಮಗೆ ಮುಂಚೆ ತಿಳಿಸ್ಕೊಟ್ಟಾಗೆ ಇಂಟ್ರಡಕ್ಷನಲ್ಲಿ ನಾನು ಇದರಲ್ಲಿ ಬೇಬಿದು ಡೇಟ್ ಆಫ್ ಬರ್ತ್, ಬೇಬಿ ವೆಯ್ಟ್, ಹೈಟ್ ಇದನ್ನೆಲ್ಲನೂ ನಾನು ಇದರಲ್ಲಿ ಬರಿತಾ ಇದ್ದೀನಿ. ಅಂದರೆ ಪೇಂಟ್ ಮೂಲಕ ಇದರನ್ನು ನಾನು ಪೇಂಟ್ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲೂ ಕೂಡ ನಾನು ಆಕ್ರಿಲಿಕ್ ಪೇಂಟನ್ನೇ ಯೂಸ್ ಮಾಡ್ತಾ ಇರೋದು. ಆಕ್ರಿಲಿಕ್ ಪೇಂಟ್ ಆರ್ ಫ್ಯಾಬ್ರಿಕ್ ಪೇಂಟ್ ಅಂತ ಏನು ಹೇಳ್ತೀವಿ ಅದೇ ಪೇಂಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. 0 size ಬ್ರಷ್ನ ಯೂಸ್ ಮಾಡಿ ನಿಮಗೇನೆಲ್ಲ ಫಿಲ್ಲಿಂಗ್ ಬರೆಯೋದಿರುತ್ತೋ ಅದನ್ನೆಲ್ಲನೂ ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಕಲರ್ ಹಾಗೆ ಇದರ ಒಳಗಡೆ ಇನ್ಫಾರ್ಮೇಷನನ್ನು ಕಸ್ಟಮೈಸ್ ಮಾಡ್ಕೊಳ್ಬೋದು. ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಇದನ್ನು ಡೆಕೋರೇಷನ್ ಮಾಡ್ಕೊಬೋದು. ಸೊ ನಾನು ಇದರ ಜೊತೆಗೆ ನೇಮನ್ನು ಕೂಡ ಬರ್ಕೊತಾ ಇದ್ದೀನಿ. ಸೊ ನೋಡಿ ಇದರಲ್ಲಿ ಟೈಮಿಂಗ್ಸ್ ಬರಿತಾ ಇದ್ದೀನಿ, ಡೇಟ್ ಆಯಿತು, ಟೈಮ್ ಬರಿತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಬೇಬಿದು ವೆಯ್ಟ್ ಬರಿತಾ ಇದ್ದೀನಿ. ಇದೆಲ್ಲವನ್ನು ಒಂದು ಕಾನ್ಸೆಪ್ಟ್ ರೀತಿಯಲ್ಲಿ, ಕ್ಯಾಲೆಂಡರ್ ರೀತಿ, ಒಂದು ಕ್ಲಾಕ್ ರೀತಿಯಲ್ಲಿ, ನೆಕ್ಸ್ಟ್ ಇದು ವೇಯಿಂಗ್ ಮೆಷಿನ್ ರೀತಿಯಲ್ಲಿ, ನೆಕ್ಸ್ಟ್ ಇದನ್ನು ಹೈಟ್ ಬಂದು ಟೇಪ್ ರೀತಿಯಲ್ಲಿ, ಈ ಥರ ಒಂದು ರೀತಿಯಲ್ಲಿ ನಾನು ಬರ್ಕೊತಾ ಇದ್ದೀನಿ. ಸೊ ನಿಮಗೆ ನಿಮ್ಮ ಐಡಿಯಾ ಹೇಗಿರುತ್ತೋ
ಆ ರೀತಿಯಲ್ಲಿ ನೀವು ಬರ್ಕೊಳ್ಬೋದು. ಆ್ಯಂಡ್ ಡೆಕೋರೇಷನ್ನ ಕೂಡ ಅಷ್ಟೇ, ನಿಮ್ಗೆ ಈ ಟೈಮಲ್ಲಿ ನಿಮಗೆ ಬೇರೆ ಏನು ಡೆಕೋರೇಷನ್ ಐಡಿಯಾ ಇದ್ದರೆ ಬೇರೆ ಏನಾದರೂ ಬರ್ಕೊಬೋದು. ಆ್ಯಂಡ್ ಬೇಬಿ ನೇಮ್ ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನನಗೆ ಏನು ಅನ್ನಿಸ್ತು, ಫ್ಯಾಮಿಲಿ ಫೋಟೋ ಬದಲಿಗೆ ಬೇಬಿದು ಸಿಂಗಲ್ ಫೋಟೋ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದನ್ನು ತೆಗಿಲಿಕ್ಕೆ ಟ್ರೈ ಮಾಡಿದೆ, ಬಟ್ ಅದಾಗಲಿಲ್ಲ, ನೀಟಾಗಿ ಅಂಟಿತ್ತು ಫೋಟೋ ಅದಕ್ಕೆ. ಸೊ ನೆಕ್ಸ್ಟ್ ಇದೇ ಫೋಟೋಗೆ ಮತ್ತೆ ಗಮ್ ಅಪ್ಲೈ ಮಾಡಿ ಅದೇ ಫೋಟೋ ಮೇಲೆ ಸ್ಟಿಕ್ ಮಾಡಿಬಿಡೋಣ ಅಂತ ಹೇಳಿ ಈ ಫೋಟೋಗೆ ಕೂಡ ಗಮ್ ಅಪ್ಲೈ ಮಾಡ್ತಾ ಇದ್ದೀನಿ. ಅಪ್ಲೈ ಮಾಡಿ ಈಗ ಅದೇ ಫೋಟೋ ಮೇಲೆ ನಾನು ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಗ್ಲೌಸ್ನ ಯೂಸ್ ಮಾಡ್ತಾ ಇಲ್ಲ, ಬಿಕಾಸ್ ರೇಸಿನೆಲ್ಲ ಡ್ರೈ ಆಗಿದೆ. ಸೊ ನಾನು ಯಾವುದೇ ರೀತಿಯಾದ ಹ್ಯಾಂಡ್ ಗ್ಲೌಸ್ ಯೂಸ್ ಮಾಡ್ತಾ ಇಲ್ಲ. ಈಗ ಮತ್ತೆ ನಾನು ಇದಕ್ಕೆ ನೆಕ್ಸ್ಟ್ ಲೇಯರ್ ರೇಸಿನನ್ನು ಆ್ಯಡ್ ಮಾಡಬೇಕು. ಸೊ ಮತ್ತೆ ನಾನೀಗ ಗ್ಲೌಸ್ನ ವೇರ್ ಮಾಡ್ತಾ ಇದ್ದೀನಿ. ಸೊ ಪ್ರಿಕಾಷನ್ ಅನ್ನೋದು ಕಂಪಲ್ಸರಿ, ಗ್ಲೌಸ್ ಆ್ಯಂಡ್ ಫೇಸ್ ಮಾಸ್ಕನ್ನು ಖಂಡಿತ ಯೂಸ್ ಮಾಡಿ. ಆ್ಯಂಡ್ ಇದರ ಮಧ್ಯದ ಯೂಸ್ ಮಾಡಬೇಕಾದ್ರೆ ಮಧ್ಯದಲ್ಲಿ ಮಗುವಿನ ಜೊತೆ ಆಗಲಿ ಮಕ್ಕಳ ಜೊತೆ ಇರೋವಾಗಲಾಗಲಿ ಇದನ್ನು ಯೂಸ್ ಮಾಡೋದು ಬೇಡ, ಬಿಕಾಸ್ ದಿಸ್ ಇಸ್ ಕೆಮಿಕಲ್. ಇನ್ಹೇಲ್ ಮಾಡೋದು ಕೂಡ ಚೆನ್ನಾಗಿರೋಲ್ಲ, ಒಳ್ಳೆಯದಲ್ಲ ನಮಗೆ. ಸೊ ನೆಕ್ಸ್ಟ್ ಇನ್ನು ಮಿಕ್ಕಿದ್ದೇನು ರೇಸಿನ್ ಇತ್ತು ಇದನ್ನೆಲ್ಲ ಫುಲ್ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಕ್ವಾಂಟಿಟಿ ಈ ಮೌಲ್ಡ್ಗೆ ಪರ್ಫೆಕ್ಟಾಗಿ ಫಿಟ್ ಆಯಿತು. ಸೊ ಇದರ ಲಿಂಕನ್ನು ನಾನು ಶೇರ್ ಮಾಡಿರ್ತೀನಿ ಅಂತ ಹೇಳಿದ್ನಲ್ಲ. ಸೊ ಇದು 300 ಗ್ರಾಮ್ಸ್ ರೇಸಿನನ್ನು ನಾನು ಬುಕ್ ಮಾಡಿದ್ದು. ಸೊ ಇದು ಪರ್ಫೆಕ್ಟಾಗಿ ಫಿಟ್ ಆಗಿದೆ, ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಯಿತು ಎರಡು ಕ್ವಾಂಟಿಟಿ ಅನ್ನೋದು. ನೋಡಿ, ಇವಾಗ ನಾನು ವಾಪಸ್ಸು ರೇಸಿನ್ ಆ್ಯಂಡ್ ಹಾರ್ಡ್ನರ ಮಿಕ್ಸ್ ಮಾಡಿ ಇದಕ್ಕೆ ಪೋರ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಅರೇಂಜ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅರೇಂಜ್ ಮಾಡಿದಾಗ ಏನಂದರೆ ಇದರಲ್ಲಿ ಸ್ಮಾಲ್ ಸ್ಮಾಲ್ ಬಬಲ್ಸ್ ಬಂದಿರುತ್ತೆ, ಅದನ್ನೆಲ್ಲ ಹೇಗೆ ಸರಿ ಮಾಡ್ಕೊಬೋದು ಅಂತ ತಿಳಿಸ್ತೀನಿ. ನೋಡಿ, ಈಗ ನಾನು ಇದಕ್ಕೆ ಕಾರ್ಡ್ ಕ್ಲಿಪ್ಪನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ನೀವು ಬೇರೆ ಏನಾದರೂ ಆ್ಯಡ್ ಮಾಡೋದಿದ್ದರೆ ತುಂಬ ದೊಡ್ಡದಾಗಿ ಮಾಡೋದು ಅಂತ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನೀವು ಇದಕ್ಕೆ ಮೌಲ್ಡನ್ನೇ ಪರ್ಚೇಸ್ ಮಾಡಬೇಕು ಅನ್ನೋದು ಏನಿಲ್ಲ, ಕಾಸ್ಟ್ ಸೇವಿಂಗ್ ಮಾಡಬೇಕು ಅನ್ನೋದಿದ್ದರೆ ನೀವು ಬೇರೆ ಒಂದು ಪೇಂಟಿಂದು ಕ್ಯಾಪ್ ಇರ್ಬೋದು ಅಥವಾ ಬೇರೆ ಪ್ಲಾಸ್ಟಿಕ್ ಕಂಟೈನರ್ಸ್ ಬೇರೆ ಯಾವುದಾದ್ರೂ ಇದ್ದರೆ ಅದರಲ್ಲಿ ಕೂಡ ಮಾಡ್ಬೋದು. ಈಸಿಯಾಗಿ ಜಾಸ್ತಿ ಯೂಸ್ ಮಾಡ್ತೀವಿ ಅನ್ನೋದಿದ್ದರೆ ಸಿಲಿಕಾನ್ ಮೌಲ್ಡ್ಗೆ ಇನ್ವೆಸ್ಟ್ ಮಾಡ್ಬೋದು, ಬೇಡ ಅಂದರೆ ಪ್ಲಾಸ್ಟಿಕ್ ಕ್ಯಾಪ್ಸ್ ಮೇಲೆ ಕೂಡ ಮಾಡ್ಬೋದು. ಇಲ್ಲಿ ನಾನು ಬಬಲ್ಸ್ನ ಹೊಡಿಲಿಕ್ಕೆ ಅಂದ್ಬಿಟ್ಟು ಒಂದು ಮ್ಯಾಚ್ ಬಾಕ್ಸ್ ಯೂಸ್ ಮಾಡಿ ಆ ಬೆಂಕಿನ ಅದಕ್ಕೆ ತಗಲಿಸ್ತಿದ್ದೀನಿ. ಸೊ ಅದಕ್ಕೆ ಟಚ್ ಮಾಡಿದರೆ ಸಾಕು, ಆ ಬಬಲ್ಸ್ ಎಲ್ಲ ಬಸ್ಟ್ ಆಗುತ್ತೆ, ಅದು ನೀಟಾಗಿ ಬರುತ್ತೆ, ಫಿನಿಷಿಂಗ್ ಬರುತ್ತೆ, ಇಲ್ಲಾಂದರೆ ಡ್ರೈ ಆದಮೇಲೆ ಕೂಡ ಅದರಲ್ಲಿ ಬಬಲ್ಸ್ ಕಾಣಿಸ್ತಾ ಇರುತ್ತೆ. ಸೊ ಅಷ್ಟೇ, ಈ ಥರ ಮಾಡಿ ಬಬಲ್ಸ್ ಎಲ್ಲ ಆದಮೇಲೆ ನಾನು ಇದಕ್ಕೆ ಗ್ಲಿಟರ್ನ ಯೂಸ್ ಮಾಡಿ ಡೆಕೋರೇಟ್ ಮಾಡ್ಕೊತಿದ್ದೀನಿ. ಸೊ ನೀವು ಕೂಡ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಟ್ ಮಾಡ್ಬೋದು. ನಾನು ಮುಂಚೆ ತಿಳಿಸ್ಕೊಟ್ಟ ಹಾಗೆ ಡ್ರೈಡ್ ಫ್ಲವರ್ಸ್ದು ಪೆಟಲ್ಸ್ ಇರುತ್ತಲ್ಲ ಅದನ್ನು ಕೂಡ ಹಾಕಿ ಡೆಕೋರೇಟ್ ಮಾಡ್ಕೊಬೋದು. ಇದಕ್ಕೆ ಬೆಂಕಿ ಏನು ಅಂಟೋದಿಲ್ಲ, ನೀಟಾಗಿ ಆ ಬಬಲ್ಸ್ ಬಸ್ಟ್ ಆಗೋ ಥರ ಅದ್ರ ಹತ್ರ ಇಟ್ಟರೆ ಸಾಕು, ಬಬಲ್ಸ್ ಎಲ್ಲ ಬಸ್ಟ್ ಆಗುತ್ತೆ. ಆ್ಯಂಡ್ ನೀಟಾಗಿ ಕೂಡ ಬರುತ್ತೆ ಫಿನಿಷಿಂಗ್, ಸೇಮ್ ಗ್ಲಾಸಿ ಫಿನಿಷಿಂಗ್ ಥರ ಬರುತ್ತೆ. ಆ್ಯಕ್ಚುಲಿ ಇಷ್ಟೇ ಮಾಡಿದರೆ ಚೆನ್ನಾಗೇ ಇರ್ತಿತ್ತು ಅನ್ಸುತ್ತೆ, ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದೆ, ಅದನ್ನು ನಾನು ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಇದಕ್ಕೆ ಈ ಗ್ಲಿಟರ್ಸ್ನ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪನೇ ಆ್ಯಡ್ ಮಾಡಿದೆ, ಅವಾಗ ಕರೆಕ್ಟಾಗೇ ಇತ್ತು, ಆಮೇಲೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡೋಣ ಅಂತ ಹೋಗಿ ಜಾಸ್ತಿ ಆ್ಯಡ್ ಮಾಡಿಬಿಟ್ಟೆ. ಕೊನೆಗೆ ಅದು ಏನಾಯಿತು, ನೀಟಾಗಿ ಕಾಣಿಸ್ಲಿಲ್ಲ, ಏನು ನೇಮು ಅವೆಲ್ಲ ಏನು ಬರೆದಿದ್ದೀನಲ್ಲ ನಾನು ಅದೆಲ್ಲ ಸ್ವಲ್ಪ ಮರೆ ಆದಂಗೆ ಆಯಿತು. ಸೊ ಈ ರೀತಿಯಾಗಿ ನೀವು ಆ್ಯಡ್ ಮಾಡಬೇಕಾದ್ರೆ ನಾನು ಮಾಡಿದ್ದ ಮಿಸ್ಟೇಕ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವೇನಾದರೂ ಗ್ಲಿಟರ್ಸ್ ಎಲ್ಲ ಆ್ಯಡ್ ಮಾಡೋದಿದ್ರೆ ನೋಡ್ಕೊಂಡು ಆ್ಯಡ್ ಮಾಡಿ, ಸ್ವಲ್ಪನೇ ಆ್ಯಡ್ ಮಾಡಿದರೆ ಸಾಕು. ನಾನು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿಬಿಟ್ಟೆ, ಸೊ ಸ್ವಲ್ಪ ಕಂಪ್ಲೀಟ್ ಲುಕ್ ಹಾಳಾದಂಗೆ ಅನ್ನಿಸ್ತು, ಬಟ್ ನೀವು ಆ ಮಿಸ್ಟೇಕ್ನ ಮಾಡಬೇಡಿ. ನೋಡಿ, ಮತ್ತೆ ಬಬಲ್ಸ್ ಇತ್ತು, ಸೊ ಅದನ್ನೆಲ್ಲ ಬರ್ಸ್ಟ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ನಾನು ನಿಮಗೆ ಮುಂಚೆ ತಿಳಿಸೋದು ಮರೆತೆ, ನಾವು ರೇಸಿನ್ ಆ್ಯಂಡ್ ಹಾರ್ಡ್ನರ್ನ ಮಿಕ್ಸ್ ಮಾಡ್ತೀವಿ ನೋಡಿ, ಅದನ್ನು ಒಂದು 3-4 ಮಿನಿಟ್ಸ್ ನಾವು ಅದೇ ರೀತಿಯಲ್ಲಿ ಸ್ಲೋ ಮೋಷನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಆ 3-4 ಮಿನಿಟ್ಸ್ ಚೆನ್ನಾಗಿ ಹಾರ್ಡ್ನರ್ ಆ್ಯಂಡ್ ರೇಸಿನ್ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಪೋರ್ ಮಾಡಬೇಕು, ಇಲ್ಲಾಂದರೆ ಕಂಪ್ಲೀಟಾಗಿ ಚೆನ್ನಾಗಿ ಬರೋಲ್ಲ, ರೇಸಿನ್ ಹಾಳಾಗುತ್ತೆ. ಸೊ ಸ್ವಲ್ಪ ಪೇಷನ್ಸಿಂದ ನಿಧಾನಕ್ಕೆ ಮಾಡಬೇಕು. ಫಸ್ಟ್ ಲೇಯರ್ ಹಾಕಿ 24 ಅವರ್ಸ್ ಡ್ರೈ ಮಾಡಿದ್ದೆ. ಈಗ ಇದಕ್ಕೆ ಡೆಕೋರೇಟಿವ್ ಪರ್ಪಸ್ಗೆ ಗ್ಲಿಟರ್ ಎಲ್ಲ ಹಾಕಿ ನೇಮ್ಸ್ ಎಲ್ಲ ನೇಮ್ ಆ್ಯಂಡ್ ಡೇಟ್ ಆಫ್ ಬರ್ತ್ ಇದೆಲ್ಲ ಫಿಲ್ ಮಾಡಿ ಮತ್ತೆ ಇದನ್ನು 24 ಅವರ್ಸ್ ಡ್ರೈ ಮಾಡೋಕ್ಕೆ ಇಟ್ಟಿದ್ದೆ. ಸೊ ಈಗ ಡ್ರೈ ಆಗಿದೆ. ಸೊ ನಾನು ಇದನ್ನು ಅನ್ಮೌಲ್ಡ್ ಮಾಡ್ಕೊತಾ ಇದ್ದೀನಿ, ಮೌಲ್ಡಿಂದ ಹೊರಗಡೆ ತೆಗಿತಾ ಇದ್ದೀನಿ. ಸೊ ಇದು ನೋಡಿ ಸ್ಟ್ಯಾಂಡ್ ಈ ರೀತಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಎಲ್ಲೂ ಕೂಡ ಹಾಳಾಗಿಲ್ಲ, ಫಿನಿಷಿಂಗ್ ಫುಲ್ ನೀಟಾಗಿ ಬಂದಿದೆ. ಸೊ ಬಬಲ್ಸ್ ಎಲ್ಲ ಬಸ್ಟ್ ಮಾಡಿದ್ದೀವಲ್ಲ, ಸೊ ಎಲ್ಲಿನೂ ಕೂಡ ಹಾಳಾಗಿರೋ ಥರ ಅನಿಸ್ತಾ ಇಲ್ಲ, ಫುಲ್ ಗ್ಲಾಸಿ ಫಿನಿಷಿಂಗ್, ಗ್ಲೋಯಿ ಫಿನಿಷಿಂಗ್ ಇದೆ, ಚೆನ್ನಾಗಿದೆ. ಈ ರೀತಿಯಾಗಿ ಬಂದಿದೆ ನೋಡಿ, ಒಂದು ಶೋ ಪೀಸಾಗಿ, ಇದನ್ನು ಒಂದು ಮೆಮೊರೇಬಲ್ ಶೋ ಪೀಸಾಗಿ ಯಾವಾಗಲೂ ಇಡ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದೇ ರೀತಿಯಾಗಿ ನೀವು ಬೇರೆ ಮಾಡ್ಕೊಳ್ಳೋ ಐಡಿಯಾ ಇದ್ದರೆ ಇನ್ನೂ ಯಾವ್ಯಾವ ಥರ ಮಾಡ್ಬೋದು ಅನ್ನೋ ಐಡಿಯಾಸ್ನ ಕೂಡ ನಾನು ನಿಮಗೆ ಮುಂದೆ ಶೇರ್ ಮಾಡ್ತೀನಿ. ನೋಡಿ, ಯಾವ್ಯಾವ ಶೇಪಲ್ಲಿ ಮಾಡ್ಬೋದು ಅಂತ ನೋಡಿ, ಈ ಥರ ಇದೆ ಫೈನಲ್ ಔಟ್ಪುಟ್. ಆ್ಯಂಡ್ ಇದರ ಪ್ರೈಸ್ ಬಂದು ಟೋಟಲ್ ಆಗಿ ನನಗೆ 1000+ ಕಾಸ್ಟ್ ಆಯಿತು. ಆ್ಯಂಡ್
ರೇಸಿನ್ ಒಂದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಸಾಕು ಅನಿಸುತ್ತೆ. ಮೌಲ್ಡ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದರೆ ಮಾಡಿ, ಇಲ್ಲಾಂದರೆ ನಾನು ಹೇಳಿದಾಗೆ ಪ್ಲಾಸ್ಟಿಕ್ ಕಂಟೈನರ್ಸ್ ಬೇರೆ ಯಾವುದಾದ್ರೂ ಇದ್ದರೆ ಅದ್ರ ಮೇಲೆ ಕೂಡ ನೀವು ಮಾಡಿ ಅನ್ಮೌಲ್ಡ್ ಮಾಡ್ಬೋದು. ಆ್ಯಂಡ್ ಬೇರೆ ಬೇರೆ ಥೀಮಲ್ಲಿ ಕೂಡ ಮಾಡ್ಕೊಬೋದು. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.